ಕುಶಾಲನಗರ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಆಶ್ರಯದಲ್ಲಿ 69ನೇ ಕನ್ನಡ ರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಮಿತಿ ಅಧ್ಯಕ್ಷರೂ ಆದ ತಹಶೀಲ್ದಾರ್ ಕಿರಣ್ ಗೌರಯ್ಯ ಧ್ವಜಾರೋಹಣ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಏಕೀಕರಣದ ನಂತರ ಕರ್ನಾಟಕ ರಾಜ್ಯ ಹಲವು ಕ್ಷೇತ್ರಗಳಲ್ಲಿ ತನ್ನದೇ ಆದ ವಿಶೇಷ ಛಾಪು ಮೂಡಿಸುತ್ತಿರುವುದು ಹೆಮ್ಮೆಯ ಸಂಗತಿ. ಆದರೆ ಇತ್ತೀಚೆಗೆ ಕನ್ನಡ ಭಾಷೆ ಬಳಕೆ ಕ್ಷೀಣಿಸುತ್ತಿರುವುದು ಆತಂಕಕಾರಿ ವಿಚಾರ ಎಂದರು. ಕನ್ನಡ ಭಾಷೆ ನಮ್ಮ ಉಸಿರಾಗಬೇಕು. ಪ್ರತಿನಿತ್ಯ ಕನ್ನಡ ಬಳಕೆ ಮೂಲಕ ಕನ್ನಡ ಉಳಿಸಿ ಬೆಳೆಸಲು ಕನ್ನಡಿಗರು ಸದಾ ಬದ್ಧರಾಗಬೇಕೆಂದು ತಹಶೀಲ್ದಾರ್ ಕರೆ ನೀಡಿದರು. ಕರ್ನಾಟಕ ರಾಜ್ಯದ ಜನತೆ ಪ್ರತಿ ವರ್ಷವೂ ಸಹ ನವೆಂಬರ್ 1ರಂದು ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯನ್ನು ಆಚರಿಸುತ್ತೇವೆ. ನಮ್ಮ ಕನ್ನಡ ನಾಡನ್ನು ಶ್ರೀಗಂಧ ನಾಡು, ಕರುಣನಾಡು, ತಾಯಿ ಭುವನೇಶ್ವರಿಯ ನಾಡು ಎಂದೆಲ್ಲ ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಅಚ್ಚ ಹಸುರಿನ ಸುಂದರ ಬೆಟ್ಟ ಗುಡ್ಡಗಳನ್ನು ಹೊಂದಿರುವ, ಪವಿತ್ರ ನದಿಗಳು ಹರಿಯುವ, ಕವಿಗಳಿಂದ ಕಂಗೊಳಿಸುತ್ತಿರುವ, ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿಗಳ ನಾಡು ನಮ್ಮ ಕನ್ನಡ ನಾಡು ಎಂಬ ಹೆಮ್ಮೆ ನಮ್ಮದು. ಕನ್ನಡ ನಾಡು ನಮ್ಮ ಹೆಸರಿಗೆ ಒಂದು ಧೀಮಂತ ಶಕ್ತಿ ಇದೆ. ಈ ಸುಂದರ ಸಮೃದ್ಧ ವಿಶಿಷ್ಟ ಪರಿಸರದ ನಾಡಿನಲ್ಲಿ ಜನಿಸಿರುವುದು ನಮ್ಮೆಲ್ಲರ ಅದೃಷ್ಟ. ಆಲೂರು ವೆಂಕಟರಾಯರವರು 1905ರಲ್ಲಿ ಕರ್ನಾಟಕದ ಏಕೀಕರಣದ ಚಳುವಳಿಯೊಂದಿಗೆ ರಾಜ್ಯವನ್ನು ಏಕೀಕರಿಸುವ ಕನಸು ಕಂಡ ಮೊದಲ ವ್ಯಕ್ತಿ. ಮುಖ್ಯ ಭಾಷಣ ಮಾಡಿದ ಶನಿವಾರ ಸಂತೆಯ ವಿಘ್ನೇಶ್ವರ ಬಾಲಿಕಾ ಪ್ರೌಢಶಾಲೆಯ ಶಿಕ್ಷಕ ಕೆಪಿ ಜಯಕುಮಾರ್, ತಾಯ್ನಾಡಿನ ಬಗ್ಗೆ ಹೆಮ್ಮೆ ಗೌರವ ಪಡುವಂತೆ ವಿದ್ಯಾರ್ಥಿಗಳಿಗೆ ಕಲಿಸುವುದೇ ನಿಜವಾದ ಶಿಕ್ಷಣ, ಕನ್ನಡ ಭಾಷೆಯ ಉಳಿವಿಗೆ ಎಲ್ಲರೂ ಪ್ರಾಮುಖ್ಯತೆ ನೀಡಬೇಕೆಂದು ಹೇಳಿದರು. ಅಂತ ಒಂದು ಬಾಹ್ಯಾಕಾಶ ನಿಯಂತ್ರಣ ಕೇಂದ್ರವನ್ನು ಆಸಂದೊಂದು ಹಾಕಿದ್ರು. ಎಚ್ಎಎಲ್ ಹಿಂದೂಸ್ತಾನ್ ಏರೋನಾಟಿಕ್ ಲಿಮಿಟೆಡ್ ವಿಮಾನವನ್ನು ತಯಾರು ಮಾಡತಕ್ಕಂತ ಸಂಸ್ಥೆ ಮಿಷನ್ ಟೂಲ್, ನಮ್ಮ ಕರ್ನಾಟಕವನ್ನ ಸಿಲಿಕಾನ್ ಸಿಟಿ ಅಂತ ಹೇಳಿ ಕರಿತೇವೆ. ಕಾರಣ ಪ್ರಪಂಚದ ಎಲ್ಲಾ ಆಫೀಸ್ಗಳಲ್ಲೂ ಕೂಡ ನಮ್ಮ ಇನ್ಫೋಸಿಸ್ ನಲ್ಲಿ ತಯಾರಾದಂತಹ ಒಂದು ಕಂಪ್ಯೂಟರ್ಗಳು ರಾರಾಜಿಸ್ತಾ ಇದ್ದಾವೆ. ಭಾರತ ದೇಶದಲ್ಲಿ ಇರ್ತಕ್ಕಂತ 2 ನೋಟು ಮುದ್ರಣ ಕೇಂದ್ರದಲ್ಲಿ 1 ನೋಟು ಮುದ್ರಣ ಕೇಂದ್ರ ಇರುವಂತದ್ದು ಮೈಸೂರಿನಲ್ಲಿ, ಇಂತ ಎಲ್ಲವನ್ನು ಕೂಡ ತಂದು ಕರ್ನಾಟಕದಲ್ಲಿ ಯಾಕೆ ಇಟ್ಟಿದ್ದಾರೆ ಅಂದ್ರೆ, ಇಲ್ಲಿ ಯಾವುದೇ ಸುನಾಮಿ ಇಲ್ಲ, ಯಾವುದೇ ಭಯೋತ್ಪಾದನೆ ಇಲ್ಲ, ಯಾವುದೇ ಭೂಕಂಪ ಇಲ್ಲ, ಹಿಮಪಾತಗಳಿಲ್ಲ, ಉಗ್ರಗಾಮಿಗಳ ಹಾವಳಿಗಳಿಲ್ಲ, ನುಸುಳುಕೋರರಿಲ್ಲ. ಹಾಗಾಗಿ ಇದೊಂದು ಸೇಫೆಸ್ಟ್ ಪ್ಲೇಸ್. ಕರ್ನಾಟಕ ರಾಜ್ಯ ಒಂದು ಸುಭದ್ರವಾದಂತಹ ರಕ್ಷಣಾತ್ಮಕತೆಯನ್ನು ಹೊಂದಿರತಕ್ಕಂತಹ ಒಂದು ಭೂ ರಚನೆ ಎನ್ನುವ ಕಾರಣಕ್ಕಾಗಿ ಇದನ್ನ ಇವೆಲ್ಲವನ್ನ ತಂದು ಅಲ್ಲಿ ಇಟ್ಟಿದ್ದಾರೆ. ಈಗ ನಾವು ಯೋಚನೆ ಮಾಡೋಣ, ನಾವೆಲ್ಲ ಈ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥವರು ನಾವು ಪುಣ್ಯವಂತರಲ್ವಾ? ಖಂಡಿತವಾಗ್ಲೂ ಕೂಡ ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂತ ನಾವೆಲ್ಲರೂ ಕೂಡ ಪುಣ್ಯವಂತರು ಅಂತ ಹೇಳಿ. ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಮಾತನಾಡಿದರು. ಇದೇ ಸಂದರ್ಭ ವಿವಿಧ ಕ್ಷೇತ್ರಗಳ 6 ಮಂದಿ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸ್ಥಳೀಯ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥಸಂಚಲನ ನಡೆಯಿತು. ವಿದ್ಯಾರ್ಥಿಗಳು, ಈ ಒಂದು ತಂಡದ ನಾಯಕ ಶಶಿಧರ್ ವೇದಿಕೆ ಬಳಿ ಆಗಮಿಸುತ್ತಿರುವಂತಹ ತಂಡ, ಸ್ಟೂಡೆಂಟ್ ಪೊಲೀಸ್ ಕ್ಯಾಡೆಟ್, ಈ ಒಂದು ತಂಡದ ನಾಯಕ ಮೋಹಿತ್, ಇವನ ಒಂದು ಮುಂದಾಳತ್ವದಲ್ಲಿ ಈ ತಂಡ ಮುಂದೆ ಸಾಗ್ತಾ ಇದೆ. ನಂತರದ ತಂಡ ಮುಖಾಂಬಿಕ, ಇದೀಗ ವೇದಿಕೆ ಬಳಿ ಆಗಮಿಸ್ತಾ ಇರುವಂತಹ ತಂಡ ಕನ್ನಡ ಭಾರತಿ ಪದವಿ ಪೂರ್ವ ಕಾಲೇಜು. ಈ ಒಂದು ತಂಡದ ನಾಯಕತ್ವವನ್ನು ನಡೆಸಿಕೊಂಡು ಮುಂದೆ ಸಾಗ್ತಾ ಇದೆ ತಂಡ. ಪ್ರೌಢಶಾಲಾ ವಿಭಾಗದಲ್ಲಿ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆ ಕುಶಾಲನಗರ, ಈ ಒಂದು ತಂಡದ ನಾಯಕಿ ಜಿಷ್ಣ. ಇದೀಗ ವೇದಿಕೆಯ ಬಳಿ ಬಂದಂತಹ ತಂಡ ಫಾತಿಮಾ ಕಾನ್ವೆಂಟ್ ತಂಡ, ಜೈಸನ್ ಇದರ ನಾಯಕತ್ವವನ್ನು ವಹಿಸಿಕೊಂಡು ಮುಂದೆ ನಡೆಸ್ತಾ ಇದ್ದು, ಮೂಕಾಂಬಿಕಾ ಪ್ರೌಢಶಾಲೆಯ ಅನುಜ್ ಜಿ ತನ್ನ ತಂಡವನ್ನು ಸಮರ್ಥವಾಗಿ. ಕಾರ್ಯಕ್ರಮದಲ್ಲಿ ಕುಶಾಲನಗರ ಪುರಸಭೆ ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಮ್ಮ, ಯೋಜನಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸ್ವಾತಿ, ಕಸಾಪ ತಾಲೂಕು ಘಟಕದ ಅಧ್ಯಕ್ಷ ಕೆಎಸ್ ನಾಗೇಶ್, ವಲಯ ಅರಣ್ಯಾಧಿಕಾರಿ ರತನ್ ಕುಮಾರ್, ಪುರಸಭೆ ಆರೋಗ್ಯ ನಿರೀಕ್ಷಕ ಉದಯಕುಮಾರ್, ತೋಟಗಾರಿಕಾ ಇಲಾಖೆ ಸಹಾಯಕ ನಿರ್ದೇಶಕ ವರದರಾಜು, ಕೃಷಿ ಇಲಾಖೆಯ ವೀರಣ್ಣ ಸೇರಿದಂತೆ ಮತ್ತಿತರರು ಹಾಜರಿದ್ದರು.